ಅವ್ನು ಮೆಸೇಜ್ ಮಾಡಿ ನಾವು ನಿಮಗೆ ಮೆಸೇಜ್ ಬಂದು ನಾವು ದುಡ್ಡು ಹಾಕಿದ್ದಕ್ಕೆ ಅದಕ್ಕೆ ಹೋಗಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಬರೆದ್ಕೊಟ್ಟು ಇದೆಲ್ಲ ದೊಡ್ಡ ತಲೆನೋವಲ್ವಾ. ಆ ನಂಬರ್ಗಳನ್ನ ಯೂಸ್ ಮಾಡ್ಕೊಂಡು ಅವರು ಗ್ಯಾಂಬ್ಲಿಂಗ್ ಮಾಡ್ತಾ ಇರ್ತಕ್ಕಂಥ ಅಂದರೆ ಇಲ್ಲಿ ಆ ಒಂದು ಏನಿದೆ ಆ್ಯಕ್ಟಿವಿಟಿನ ನಡೆಸ್ತಾರೆ ಇಂಡಿಯಾದಲ್ಲಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂಥ ಒಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ಯಾಕೆಂದರೆ ಸ್ಕ್ಯಾಮ್, ಈ ಸ್ಕ್ಯಾಮ್ ಅನ್ನೋದು ನಿಮಗೆಲ್ಲ ಗೊತ್ತಿರ್ಬೋದು, ಭಾಳಷ್ಟು ಅದರಲ್ಲೂ ಸೈಬರ್ ಸ್ಕ್ಯಾಮ್ ತುಂಬ ನಡೆಯುತ್ತೆ. ಫೋನ್ ಮಾಡೋದು, ಅಕೌಂಟಿಗೆ ದುಡ್ಡು ಹಾಕಿ ಅಂತ ಹೇಳ್ತಾರೆ, ಅದಾದ ನಂತರ ನಿಮ್ಮ ನಂಬರ್ ಏನು ರಿಸೀವ್ ಮಾಡೋದೇ ಇಲ್ಲ, ಮತ್ತೆ ಯಾವುದೇ ಕಾರಣಕ್ಕೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ, ಇದರಿಂದ ಹಣ ಕಳ್ಕೊಂಡವ್ರ ಕಥೆನೂ ಕೂಡ ಅಷ್ಟೇ ಇದೆ. ಅದರಲ್ಲೂ ಬೆಂಗಳೂರು ಅಂತ ದೊಡ್ಡ ದೊಡ್ಡ ನಗರ ಇರ್ಬೋದು, ಒಂದು ಸಣ್ಣ ಪುಟ್ಟ ಹಳ್ಳಿ ಇರ್ಬೋದು, ಸ್ಕ್ಯಾಮ್ ಮಾಡೋರು ಯಾರು ಅಂತ ನೋಡೋಲ್ಲ. ಯಾಕೆಂದರೆ ಅವನೆಲ್ಲೋ ಕೂತ್ಕೊಂಡಿರ್ತಾನೆ, ಎಲ್ಲೋ ಕೂತ್ಕೊಂಡು ನಿಮಗೆ ಮೊಬೈಲ್ನಲ್ಲಿ ಮೆಸೇಜ್ ಕಳಿಸೋದು ಬೇರೆ ಬೇರೆ ನಂಬರ್ನಲ್ಲಿ, ಸೊ ಅದ್ರ ಮುಖಾಂತರ ದುಡ್ಡು ಹಾಕ್ಸ್ಕೊಳ್ಳೋದು ಸ್ಕ್ಯಾಮ್. ಸೊ ಇದರಲ್ಲಿ ಪ್ರಮುಖವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಭಾಳ ಜನ ತಿಳ್ಕೊಂಡಿರ್ತೀರ, ಭಾಳಷ್ಟು ಜನಕ್ಕೆ ಗೊತ್ತಿರುತ್ತೆ, ಅನುಭವನೂ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಅಂದರೆ ಇವತ್ತು ಏನು ಅಂದರೆ ನಾನು ತುಂಬ ದಿನದಿಂದ ನನಗೆ ಮೆಸೇಜ್ ಬರ್ತಾನೆ ಇದೆ, ಸೊ ಅದೇ ರೀತಿ ಅದ್ರ ಬಗ್ಗೆ ಕಾಲ್ಸು ಬಂದಿದೆ, ನನ್ನ ಹತ್ರ ಕಾಲ್ ಡೀಟೇಲ್ಸ್ ಕೂಡ ಇದೆ, ಅದೇ ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ. ಯಾಕೆಂದರೆ ನೀವು ಇದೇ ರೀತಿ ಮೋಸ ಹೋಗಬಾರ್ದು, ನಾನು ಮೋಸ ಹೋಗಿಲ್ಲ ಆ್ಯಕ್ಚುಲಿ, ಯಾಕೆಂದರೆ ಹೋಗಬಾರ್ದು ಮೋಸ. ಅಮಾಯಕರೆಲ್ಲ ಇರ್ತಾರೆ ಗೊತ್ತಿಲ್ಲದಿರೋರು, ಎಮರ್ಜೆನ್ಸಿಗೆ ಆ ಒಂದು ಆಸೆ ಪಟ್ಟು ಏನು ಮಾಡ್ತಾರೆ, ದುಡ್ಡನ್ನು ಹಾಕ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಕ್ಕಂಥದ್ದು, ಉದಾಹರಣೆಗೆ ನೀವೆಲ್ಲ ಇವಾಗ ನೋಡಿರ್ಬೋದು, ಪ್ರತಿಯೊಬ್ಬರು ಮೊಬೈಲ್ಗೂ ಮೆಸೇಜ್ ಬರ್ತಾ ಇರುತ್ತೆ, ಬಹಳಷ್ಟು ಜನಕ್ಕೆ ಬರುತ್ತೆ ಮೆಸೇಜ್. ಅದರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಯೂಟ್ಯೂಬ್ ಲೈಕ್ ಮಾಡಿ ಅಥವಾ ಶೇರ್ ಮಾಡಿ ವಿಡಿಯೋ ನೋಡಿ ನಿಮಗೆ ಇಷ್ಟು ಅಮೌಂಟ್ ಬರುತ್ತೆ, 200 ರೂಪಾಯಿ ಬರುತ್ತೆ, 250 ರೂಪಾಯಿ ಕೊಡ್ತೀವಿ ಒಂದು ಲೈಕಿಗೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ಅಲ್ಲಿ ಫಾಲೋ ಮಾಡಿ, ನೀವು ಜಸ್ಟ್ ಲೈಕ್ ಮಾಡಿ ಅವಾಗ ನಿಮಗೆ ದುಡ್ಡು ಕೊಡ್ತೀವಿ ನಾವು, ಇಷ್ಟು 210 ರೂಪಾಯಿ ಕೊಡ್ತೀವಿ, 150 ರೂಪಾಯಿ ಕೊಡ್ತೀವಿ ಅಂತೇಳಿ ನಿಮಗೆ ಮೆಸೇಜ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಆಗಿಬಿಡ್ತಾರೆ ಬೇಡ ಅಂತ, ಇನ್ನು ಕೆಲವ್ರು ಏನು ಮಾಡ್ತಾರೆ, ಓ ಇರಲಿ ಟ್ರೈ ಮಾಡೋಣ, ಪಾರ್ಟ್ ಟೈಮ್ ಅರ್ನಿಂಗ್ಸ್ಗೇನಾದರೂ ಆಗುತ್ತೆ ಅಂತ, ಸ್ಟೂಡೆಂಟ್ ಇರ್ಬೋದು ಅಥವಾ ಯಾರಾದರೂ ವರ್ಕ್ ಮಾಡ್ತಿರ್ತಕ್ಕಂಥವ್ರು, ಇಂಥವ್ರನ್ನ ಅವರು ಹೆಚ್ಚು ಟಾರ್ಗೆಟ್ ಮಾಡ್ತಾರೆ. ಮಾಡಿಬಿಟ್ಟು ಏನು ಮಾಡ್ತಾರೆ, ಮೊದಲಿಗೆ ಅವರು ಮೆಸೇಜನ್ನು ಕಳಿಸ್ತಾರೆ ನಿಮ್ಮ ನಂಬರಿಗೆ, ವಾಟ್ಸಪ್ ನಂಬರ್ ಏನಿರುತ್ತೆ, ಹೆಚ್ಚು ಮೆಸೇಜ್ ಬರೋದು ನಿಮಗೆ ಸ್ಟಾರ್ಟಿಂಗು ಶನಿವಾರ ಭಾನುವಾರ ಬರುತ್ತೆ, ವೀಕೆಂಡಲ್ಲಿ ಬೇರೆ ದಿನವೂ ಬರ್ಬೋದು ಇಲ್ಲ ಅಂತಲ್ಲ. ಬಂದಾಗ ಏನಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ತೋರಿಸ್ತೀನಿ ಎಕ್ಸಾಂಪಲ್ ಯಾವ ರೀತಿ ಮೆಸೇಜ್ ಬರುತ್ತೆ ಅಂತ. ನಿಮ್ಮ ಮೊಬೈಲ್ನಲ್ಲೂ ವಾಟ್ಸಪ್ ನಂಬರ್ಗಳಲ್ಲೂ ಆ ರೀತಿ ಮೆಸೇಜ್ ಖಂಡಿತವಾಗ್ಲೂ ಇರ್ಬೋದು. ನೋಡಿ, ನಾನು ಸ್ಕ್ರೀನ್ ಮೇಲೂ ತೋರಿಸ್ತಾ ಇರ್ತೀನಿ ನಿಮಗೆ, ಮತ್ತೆ ಅನ್ಸೋದಿಲ್ಲ ನೋಡಿದ್ರಾ, ಈ ಥರ ಮೆಸೇಜ್ ಬರುತ್ತೆ. ಸೊ ಈ ರೀತಿ ಯೂಟ್ಯೂಬು ಈ ಥರ ಇದೆ, ನೀವು ಅರ್ನಿಂಗ್ಸ್ ಮಾಡ್ಬೋದು ಅಂತೀವಿ. ಸೊ ಇದು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕ್ಲೀನಾಗಿ ಬರುತ್ತೆ. ಸೊ ಆ ಮೆಸೇಜ್ ಬಂದಾಗ ಏನಾಗುತ್ತೆ, ನೀವು ಅದು ಓದ್ತೀರಾ ನೋಡ್ತೀರಾ, ಕೆಲವರು ರಿಜೆಕ್ಟ್ ಮಾಡ್ತೀರ, ಆದರೆ ಇನ್ನು ಕೆಲವ್ರು ಏನು ಮಾಡ್ತಾರೆ, ಸರಿ ಓಕೆ ಅಂದ್ಬಿಟ್ಟು ಎಸ್ ಅಂತ ಕಳಿಸ್ತಾರೆ. ಸೊ ಅದನ್ನೇ ಬಂಡವಾಳವಾಗಿಟ್ಕೊಂಡು ಅವ್ರು ಏನು ಮಾಡ್ತಾರೆ, ಅದಾದ ನಂತರ ನೀವೆಲ್ಲ ಓಕೆ ಮಾಡಿದ್ಮೇಲೆ ಫಸ್ಟ್ ನಿಮಗೆ 1-3 ಲಿಂಕ್ ಏನಾದರೂ ಕಳಿಸ್ತಾರೆ, 50 ರೂಪಾಯಿ ಒಂದಕ್ಕೆ ಅಥವಾ 150 ರೂಪಾಯಿ ಅಂತೇಳಿ. ಆ ಲಿಂಕ್ ಏನು ಮಾಡ್ತಾರೆ, ನೀವು ಜಸ್ಟ್ ಕ್ಲಿಕ್ ಮಾಡಿ, ನೀವು ಕ್ಲಿಕ್ ಮಾಡಿದ ನಂತರ ಅದನ್ನ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಜಸ್ಟ್ ಲೈಕ್ ಮಾಡಿ ಅದನ್ನ, ಅಥವಾ ಲೈಕ್ ಮಾಡಿದ್ದೀನಿ ನಾನು ಲೈಕ್ ಮಾಡಿದ್ದೀನಿ ಅಂತೇಳಿ ಅದೊಂದು ಪ್ರೂಫು. ನೀವು ಅವ್ರಿಗೆ ಸ್ಕ್ರೀನ್ ಶಾಟ್ ಕಳಿಸಿದ್ಮೇಲೆ ಅವ್ರು ಏನು ಮಾಡ್ತಾರೆ, ಒಂದು ಪೇಮೆಂಟ್ ಕೋಡ್ ಅಂತ ಕೊಡ್ತಾರೆ, ಜಾಬ್ ಕೋಡ್ ಅಥವಾ ಪೇಮೆಂಟ್ ಕೋಡ್ ಅಂತೇಳಿ. ಸೊ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ನಾನು ತೋರಿಸ್ತಿರ್ತೀನಿ. ಸೊ ಈ ರೀತಿ ಕೋಡ್ ಬರುತ್ತೆ, ಆ ಕೋಡ್ನ ನೀವು ಇನ್ಸ್ಟಾಗ್ರಾಮ್ದು ಒಂದು ಲಿಂಕ್ ಕೊಟ್ಟಿರ್ತಾರೆ, ಆ ಲಿಂಕ್ನ ಕ್ಲಿಕ್ ಮಾಡಿಬಿಟ್ಟು ರಿಸೆಪ್ಷನಿಸ್ಟ್ಗೆ ಕಳಿಸಿ ಅಂತ ಹೇಳ್ತಾರೆ. ನೀವೇನು ಮಾಡ್ಬೇಕು, ಕಳಿಸ್ಬೇಕಾಗತ್ತೆ, ಕಳಿಸ್ತೀರಾ, ಕಳಿಸಿದ ನಂತರ ಆ ಪೇಮೆಂಟ್ ಕೋಡ್ನ ಅವರಲ್ಲಿ ಚೆಕ್ ಮಾಡ್ತಾರೆ, ಅವ್ರ ಹತ್ರ ಡೇಟಾ ಬೇಸ್ ಇರುತ್ತೆ, ಚೆಕ್ ಮಾಡಿದ ನಂತರ ಅವಾಗ ನಿಮಗೆ ಫಸ್ಟ್ ನಿಮ್ಮ ಜಾಬು, ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಏಜ್ ಎಷ್ಟು ಅಂತೇಳಿ ಒಂದು ಫಾರ್ಮೆಟ್ ಕಳಿಸ್ತಾರೆ. ಆ ಫಾರ್ಮೆಟ್ ಫಿಲ್ ಮಾಡಿದ್ಮೇಲೆ ನೆಕ್ಸ್ಟು ಏನು ಮಾಡ್ತಾರೆ, ಓಕೆ ವೆಯ್ಟ್ ಮಾಡಿ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಫಾರ್ಮೆಟ್ ಕಳಿಸ್ತಾರೆ. ಅದರಲ್ಲಿ ಏನು ಮಾಡಿ, ನಿಮ್ಮ ಅಕೌಂಟ್ ನಂಬರ್ ಡೀಟೇಲ್ಸ್ ಏನಿದೆ, ಅವರು ಕೆಲವರು ಮೊದಲೇ ಹೇಳಿರ್ತಾರೆ ನಿಮಗೆ 150 ಅಥವಾ 210 ರುಪೀಸ್ ಎಷ್ಟು ಹೇಳಿರ್ತಾರೆ ಆ ಲೈಕ್ ಮಾಡೋದಕ್ಕೆ ನಿಮಗೆ ಒಟ್ಟು. ಅದಾದ ನಂತರ ನಿಮಗೆ ಸೆಕೆಂಡ್ ಫಾರ್ಮೆಟ್ ಏನು ಬರುತ್ತೆ, ಆ ಸೆಕೆಂಡ್ ಫಾರ್ಮೆಟು ನಿಮ್ಮ ಬ್ಯಾಂಕ್ ಡೀಟೇಲ್ಸ್, IFSC ಕೋಡ್ ಇರ್ಬೋದು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ನಿಮ್ಮ ಹೆಸರು, ಬ್ರ್ಯಾಂಚು. ಸೊ ಇಷ್ಟನ್ನು ಕಳಿಸ್ಬೇಕಾಗತ್ತೆ. ಕಳಿಸಿದ ನಂತರ ಅವ್ರೇನು ಮಾಡ್ತಾರೆ, ಓಕೆ ವೆಯ್ಟ್ ಮಾಡಿ ಅಂತೇಳಿ ಒಂದು 30 ಮಿನಿಟ್ಸ್ ವೆಯ್ಟ್ ಮಾಡಿಸ್ತಾರೆ. ವಿತಿನ್ 30 ಮಿನಿಟ್ಸ್ ಒಳಗಡೆ ನಿಮಗೆ 510 ಅಥವಾ 150 ಎಷ್ಟು ಹೇಳಿರ್ತಾರೆ ನಿಮಗೆ ವಾಟ್ಸಪ್ನಲ್ಲಿ, ಸೊ ಆ ವ್ಯಕ್ತಿಯ ಎಷ್ಟು ಹೇಳಿರ್ತಾರೋ ಅಮೌಂಟು, ಆ ಒಂದು ಅಮೌಂಟನ್ನು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಮಾಡ್ತಾರೆ. ಸೊ ಅದು ಕ್ರೆಡಿಟ್ ಆಗುತ್ತೆ ವಿತಿನ್ 30 ಮಿನಿಟ್ಸಲ್ಲಿ, ನಿಮಗೆ 150 to 210 ನಿಮ್ಗೆ ಏನಿರುತ್ತೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ನೀವು ಚೆಕ್ ಮಾಡ್ತೀರಾ, ಚೆಕ್ ಮಾಡಿದ ನಂತರ ಅಮೌಂಟ್ ಪೇಮೆಂಟ್ ಆಗಿದ ನಂತರ ಸ್ಕ್ರೀನ್ ಶಾಟ್ ಕಳಿಸಿ ಅಂತಾರೆ. ಸೊ ಸ್ಕ್ರೀನ್ ಶಾಟ್ ಕಳಿಸ್ತೀರಾ, ಇಲ್ಲಿಗೆ ಏನಾಗುತ್ತೆ, ಸೊ ಇಲ್ಲಿಗೆ ಒಂದು ಪ್ರೊಸೆಸ್ ಮುಗೀತು. ಅಂದರೆ ಅವ್ರಿಗೆ ಏನು ಅಂದರೆ ನಿಮಗೆ ನಂಬಿಕೆ ಬರಲಿ ಅಂತೇಳಿ ಈ ಒಂದು ಪ್ರೊಸೆಸ್ನ ಅವರು ಮಾಡ್ತಾರೆ. ಅದಾದ ನಂತರ ನಿಮಗೆ ನಂಬಿಕೆ ಬಂದ್ಬಿಡುತ್ತೆ, ಓ ದುಡ್ಡು ಬರ್ತಾ ಇದೆ, ಕೆಲವ್ರಿಗೆ ಬರುತ್ತೆ, ಓ ದುಡ್ಡು ಬರ್ತಾ ಇದೆ, 200 ರೂಪಾಯಿ ಬಂತು, 250 ಬಂತು, ಇಷ್ಟು ಬಂತು, ಬರೀ 10 ನಿಮಿಷದಲ್ಲಿ ಮಾಡೋಣ ಅಂತೇಳಿ. ಸೊ ಅವಾಗ ಏನಾಗುತ್ತೆ, ನೆಕ್ಸ್ಟು ಸೆಕೆಂಡ್ ಏನು ಮಾಡ್ತಾರೆ ಅವರು, ಸರಿ ನಿಮ್ಮನ್ನು ಜಾಯಿನ್ ಮಾಡ್ತೀವಿ, ಕೆಲವರು ಅವ್ರೇನು ಮಾಡಿರ್ತಾರೆ ಪ್ರೂಫ್ ಎಲ್ಲ ಕಳಿಸ್ಬೇಕಾಗುತ್ತೆ, ಪೇಮೆಂಟ್ ಬಂದಮೇಲೆ ಪೇಮೆಂಟ್ ಪ್ರೂಫ್ ಕಳಿಸಿ ಅಂತ. ನೀವು ಆ ಸ್ಕ್ರೀನ್ ಶಾಟ್ನ ತೆಗೆದು ಕಳಿಸ್ತೀರಾ, ನಿಮಗೆ ಬಂದಿರೋಂಥ ಪೇಮೆಂಟ್ ಏನಿರುತ್ತೆ ಆ ಡೀಟೇಲ್ಸು. ಆಮೇಲೆ ಏನು ಮಾಡ್ತಾರೆ, ನೆಕ್ಸ್ಟು ಇವರು ನೆಕ್ಸ್ಟ್ ಸರಿ ನಿಮ್ಮನ್ನು ಒಂದು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ, ಅಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಬೇರೆ ಯಾರಿಗೂ, ಟಾಸ್ಕ್ ನಡೆಯುತ್ತೆ, ಆ ಟಾಸ್ಕಲ್ಲಿ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಸೊ ಪ್ರತಿದಿನ 15 ಟಾಸ್ಕ್ ಇರುತ್ತೆ, 15 ಟಾಸ್ಕಲ್ಲಿ
ನೀವು ಅಟೆಂಡ್ ಆಗಬೇಕು, 15 ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕು ಅಂತೇಳಿ. ಅವಾಗ ನೀವು ಏನು ಮಾಡ್ತಾರೆ, ಸೊ ಬುದ್ಧಿವಂತ ಆದರೆ ನಾನು ಹೇಳ್ತಾ ಇದ್ದೀನಿ, ಬುದ್ಧಿವಂತ ಏನಾಗ್ತಾರೆ, ಈ ದುಡ್ಡು ಬಂದಿದ ತಕ್ಷಣನೇ, ಈ 200 250 ರೂಪಾಯಿ ಏನಿದೆ ಬಂದಿದ ತಕ್ಷಣನೇ ಅವರನ್ನ ಬ್ಲಾಕ್ ಮಾಡಿಬಿಡ್ತಾರೆ. ಯಾರನ್ನ, ವಾಟ್ಸಪ್ನ ಬ್ಲಾಕ್ ಮಾಡಿ ಸೈಲೆಂಟ್ ಆಗಿಬಿಟ್ರೆ ನೀವು, ನಿಮಗೆ ಆರಾಮಾಗಿ 200 ರೂಪಾಯಿ 250 ರೂಪಾಯಿ ಉಳಿಯುತ್ತೆ, ನಿಮಗೆ ಬರುತ್ತೆ, ಸುಮ್ಮನೆ ಮರೆತು ಬಿಡಬೇಕು ಅವ್ರನ್ನ. ಅದು ಬಿಟ್ಟು ನೀವೇನಾದರೂ ಇದರಿಂದ ಆಚೆಗೆ ಕಂಟಿನ್ಯೂ ಮಾಡಿದ್ರೆ, ಅಯ್ಯೋ ದುಡ್ಡು ಬರುತ್ತಪ್ಪ ಇನ್ನೂ ಅಂತೇಳಿ ನೀವು ಕಂಟಿನ್ಯೂ ಮಾಡ್ತಾ ಹೋದ್ರೆ, ನೆಕ್ಸ್ಟ್ ಏನು ಮಾಡ್ತಾರೋ ಅವರು, ಸೆಕೆಂಡ್ ಅದೇ ರೀತಿ ಕಂಟಿನ್ಯೂ ಮಾಡಲಿಕ್ಕೆ ಒಂದು ಗ್ರೂಪ್ಗೆ ಜಾಯ್ನ್ ಮಾಡ್ತಾರೆ ಟೆಲಿಗ್ರಾಮಲ್ಲಿ, ಇನ್ನೊಂದು ಗ್ರೂಪ್ ಅಲ್ಲಿ 30ರಿಂದ ಒಂದು 50 ಜನನೋ ಎಷ್ಟು ಜನ ಇರ್ತಾರೆ. ಸೊ ಏನು ಮಾಡ್ತಾ ಇರ್ತಾರೆ ಅಂದರೆ, ನೀವು ಹೋದಾಗ ಯಾವುದೋ ಟಾಸ್ಕ್ ನಡೀತಾ ಇರುತ್ತೆ ಅವರಿಗೆ, ಆ ಟಾಸ್ಕಲ್ಲಿ ಒಂದೊಂದು 5 5 ಸರಿ ಏನಾದರೂ ಒಂದು ಟಾಸ್ಕ್ ಕೊಡ್ತಾ ಇರ್ತಾರೆ, ಆ ಟಾಸ್ಕ್ ನೀವು ಕಂಪ್ಲೀಟ್ ಮಾಡ್ತಾ ಇರಬೇಕು. ಯೂಟ್ಯೂಬ್ದು ಚಾನಲ್ ಲೈಕ್ ಮಾಡಿ ಅಥವಾ ಇನ್ಸ್ಟಾಗ್ರಾಮ್ ಲೈಕ್ ಮಾಡಿ, ಇದನ್ನು ಶೇರ್ ಮಾಡಿ ಅಂತೇಳಿ. ಸೊ ಅದನ್ನು ಸ್ಕ್ರೀನ್ ಶಾಟ್ ನೀವು ಕಳಿಸ್ತಾ ಇರಬೇಕು ಶೇರ್ ಮಾಡಿದ್ದೆಲ್ಲ. ಇದೇ ರೀತಿ ಮಧ್ಯದಲ್ಲಿ ಏನು ಮಾಡ್ತಾರೆ, ಸೊ ನೆಕ್ಸ್ಟ್ ಟಾಸ್ಕ್ ಬಂದು 3 ಗಂಟೆಗೆ ಅಥವಾ 4 ಗಂಟೆಗೆ, ಇನ್ನು ಹಾಫ್ ಆನ್ ಅವರ್ ಬಿಟ್ಟು ಅಂತ ಇರುತ್ತೆ. ಆ ನೆಕ್ಸ್ಟ್ ಟಾಸ್ಕ್ನ ನೀವು ಸರಿ ಅಂದ್ಬಿಟ್ಟು ನೀವು ಕಂಟಿನ್ಯೂ ಏನಾದರೂ ಮಾಡಿದ್ರೆ, ಅಲ್ಲೇನಾಗುತ್ತೆ, ಆ ಟಾಸ್ಕಿಗೆ ದುಡ್ಡು ಹಾಕ್ಬೇಕಾಗುತ್ತೆ. ಮಿನಿಮಮ್ ಬಿಡ್ ಮಾಡ್ತಾರೆ ಅವರು, 1000 ರುಪೀಸಿಂದ 5000 10000 ತನಕ ಬಿಡ್ ಮಾಡ್ತಾರೆ. ಏನು ಮಾಡೋದು, ಕೆಲವರೆಲ್ಲ ಅಂದರೆ ಅವ್ರ ಕಡೆಯವರೇ ಆಲ್ಮೋಸ್ಟ್ ಇರೋರೆಲ್ಲ ಅವ್ರ ಕಡೆಯವರೇ ಇರ್ತಾರೆ. ನೀವು ಹೊಸ್ದಾಗಿ ಜಾಯ್ನ್ ಆಗಿರ್ತಾರೋ, ಯಾರೋ ಇವರು ನಂತರನೇ ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ ಅಂದ್ಬಿಟ್ಟು ಏನು ಮಾಡ್ತೀರಾ, ಅಲ್ಲಿ ಹೋಗ್ಬಿಟ್ಟು ನೀವು ಅಮೌಂಟ್ ಹಾಕ್ಲಿಕ್ಕೆ ಶುರು ಮಾಡ್ತೀರಾ. ಇದು ದೊಡ್ಡ ತಪ್ಪು, ಇಲ್ಲಿಂದನೇ ಶುರು ಆಗೋದು, ನಿಮ್ಮ ಮಿಸ್ಟೇಕು. ಅವಾಗ ನೀವು ಹುಷಾರಾಗಿ ಗ್ರೂಪಿಂದ ಎಕ್ಸಿಟ್ ಆದರೆ ನೀವು ಬೆಸ್ಟು, ಉಳ್ಕೋತೀರಾ, ನಿಮ್ಮ ದುಡ್ಡು ಉಳಿಯುತ್ತೆ, ಸೇಫ್ಟಿ ಆಗುತ್ತೆ. ನೀವೇನಾದರೂ ಇದರಿಂದ ಮುಂದೆ ಏನಾದರೂ ಮೂವ್ ಮಾಡಿದ್ರೆ, ಓ ಬರ್ತಾ ಇದೆಯಪ್ಪ ಅವ್ರಿಗೂ ಎಷ್ಟೊಂದು ದುಡ್ಡು ಬರ್ತದೆ ಅಂತ, ಯಾಕೆಂದ್ರೆ ಅವರೆಲ್ಲ ಸ್ಕ್ರೀನ್ ಶಾಟ್ ಕಳಿಸ್ತಾರೆ, ನಾನು ಇಷ್ಟ ಆಗ್ತಾ ಇದ್ದೀನಿ, 1000 ರೂಪಾಯಿ ಪೇಮೆಂಟ್ ಮಾಡಿದೆ, ನಾನು 3500 ರೂಪಾಯಿ ಬಿಡ್ ಮಾಡಿದ್ದೀನಿ, ನಾನು 5000 ಬಿಡ್ ಮಾಡಿದ್ದೀನಿ ಅಂತೇಳಿ. ಸೊ ಇದು ಫೇಕು, ಯಾಕೆಂದರೆ ಅವರೆಲ್ಲ ಅವ್ರ ಕಡೆಯವರೆ. ಆ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ, 1000 ರೂಪಾಯಿಗೆ 300 ಕೊಡ್ತೀವಿ, 2000 ರೂಪಾಯಿಗೆ 600 ರೂಪಾಯಿ ಎಕ್ಸ್ಟ್ರಾ ಬರುತ್ತೆ, 5000 ರೂಪಾಯಿಗೆ 1.5 ಸಾವಿರ ಎಕ್ಸ್ಟ್ರಾ ಬರುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ನೀವು ಅನ್ಕೋತೀರಾ, ಕೆಲವರು ಅನ್ಕೋತಾರೆ, ಪರವಾಗಿಲ್ಲ ಅರ್ಧ ಗಂಟೆಗೆ 1 ಗಂಟೆಗೆ 1500 ರೂಪಾಯಿ ಅಂದರೆ ಎಷ್ಟೋ ಒಂದು ಅರ್ನಿಂಗ್ಸ್ ಮಾಡ್ಬೋದು ಅಂತೇಳಿ. ಆದರೆ ಇಲ್ಲಿಂದ ಇದು ಫೇಕು, ಓಕೆನಾ. ಅದಾದಮೇಲೆ ಏನಾಗುತ್ತೆ, ಈ ರೀತಿ ಆಗ್ತಾ ಹೋಗುತ್ತೆ. ನೀವೇನಾದರೂ ದುಡ್ಡು ಹಾಕಿದ್ರೆ ಏನು ಮಾಡ್ತಾರೆ, ಫಸ್ಟು 1 2 ಸರಿ ನಿಮಗೆ ದುಡ್ಡು ಕೊಡ್ತಾರೆ, 1000 ರೂಪಾಯಿ ಹಾಕಿರ್ತೀರಾ 1300 ಕೊಡ್ತಾರೆ, ಮತ್ತೆ ಇನ್ನೊಂದು ಸರಿ ಹಾಕಿರ್ತೀರಾ 1000 2 ಸಾವಿರ ಹಾಕಿದ್ರೆ ತಿರುಗ ಅಂದರೆ 1000 ರೂಪಾಯಿ 300 ರೂಪಾಯಿ ಸೇರಿಸಿ ಕೊಡ್ತಾರೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಏನು ಮಾಡ್ತಾರೆ, ಕೊಡೋದಿಲ್ಲ. ನೀವು 1000 ರೂಪಾಯಿ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಬ್ಲಾಕ್ ಮಾಡ್ತಾರೆ, ನಿಮ್ಮ ನಂಬರು ಕಾಂಟ್ಯಾಕ್ಟ್ ಎಲ್ಲ ಬ್ಲಾಕ್ ಮಾಡ್ತಾರೆ, ಅಲ್ಲಿಗೆ ನಿಮ್ಮ 1000 ರೂಪಾಯಿ ಹೋಯ್ತು. ಅಕಸ್ಮಾತ್ ನೀವೇನಾದರೂ ಕೆಲವರು 1000 ರೂಪಾಯಿ ಹಾಕಿದ್ರಿ, ನಮ್ಗೆ 300 ರೂಪಾಯಿ ಬಂದಿದೆ ಅಂತ ಕಂಟಿನ್ಯೂ ಮಾಡ್ತಾ ಹೋದ್ರೆ, 2000 5000 10000 ಇದೇ ರೀತಿ ಆಗ್ತಾ ಹೋದ್ರೆ ಏನಾಗುತ್ತೆ, ಅವಾಗ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗೋದು. ಆಗ್ತಾ ಹೋದಾಗ ಏನು ಮಾಡ್ತಾರೆ, ದುಡ್ಡು ಬಂದ ಮೇಲೆ ಏನು ಮಾಡ್ತಾರೆ, ಇಮಿಡಿಯೇಟ್ ಆಗಿ ಬ್ಲಾಕ್ ಮಾಡ್ತಾರೆ ನಿಮ್ಮ ನಂಬರ್. ವಾಟ್ಸಪ್ಪಲ್ಲಿ ಇರ್ಬೋದು, ಟೆಲಿಗ್ರಾಮಲ್ಲಿ, ಎಲ್ಲದರಲ್ಲೂ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡ್ತಾರೆ. ಸೊ ಅವ್ನು ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ, ಇಂಡಿಯಾದಲ್ಲಿ ಇರ್ಬೋದು, ನೇಪಾಳಲ್ಲಿ ಇರ್ಬೋದು, ಯಾವುದೋ ಬೇರೆ ದೇಶದಲ್ಲೋ, ಇಂಡೋನೇಷ್ಯಾ ಎಲ್ಲೋ ಇರ್ಬೋದು. ಯಾಕೆಂದ್ರೆ ಅವ್ರು ಯೂಸ್ ಮಾಡ್ತಕ್ಕಂಥ ನಂಬರ್ ಹೇಗಿದೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಆ ನಂಬರ್ಸ್ ಎಲ್ಲ ಕೆಲವೊಂದು +1 ಇಂದ ಬರುತ್ತೆ, US ಕೆನಡಾಯಿಂದ, ಈ ಕೆಲವೊಂದು ಇಂಡೋನೇಷ್ಯಾ ಫಿಲಿಪೀನ್ಸಿಂದ ಬರುತ್ತೆ, ನೇಪಾಳ ನಂಬರ್ ಇರುತ್ತೆ. ಅಂದರೆ ಆ ನಂಬರ್ಗಳನ್ನ ಯೂಸ್ ಮಾಡ್ಕೊಂಡು ಅವರು ಗ್ಯಾಂಬ್ಲಿಂಗ್ ಮಾಡ್ತಾ ಇರ್ತಕ್ಕಂಥ, ಅಂದರೆ ಇಲ್ಲಿ ಆ ಒಂದು ಏನಿದೆ ಆಕ್ಟಿವಿಟಿನ ನಡೆಸ್ತಾರೆ ಇಂಡಿಯಾದಲ್ಲಿ. ಆ ಕಾರಣಕ್ಕೋಸ್ಕರ ಯಾರು ಕೆಲವರು ಇರ್ತಾರೆ, ಏನೋ ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೊಂಡು ಅಥವಾ ಏನೋ ಅರ್ನಿಂಗ್ಸ್ ಮಾಡೋಣ ಅಂತ ಇರ್ತಾರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಇವರು. ಒಬ್ಬ ಏನು ಮಾಡ್ತಾನೆ, ಒಬ್ಬ ಒಬ್ಬನಿಗೆ ಟಾರ್ಗೆಟ್ ಮಾಡೋದು. ಅಂದರೆ ಈಗ ಒಬ್ಬ ಈಗ ಮೆಸೇಜ್ ಮಾಡ್ತಾನೆ ಅಂದರೆ, ಅವನೊಬ್ಬನೇ ನಿಮಗೆ ಅವತ್ತು ಫಾಲೋ ಮಾಡ್ತಾನೆ 2 ದಿನ, ಅಲ್ಲಿಗೆ ಬೇರೆ ಯಾರು ಫಾಲೋ ಮಾಡೋಂಗಿಲ್ಲ. ಯಾಕೆಂದರೆ ಅವ್ರು ಡೇಟಾ ಬೇಸ್ ಕೊಟ್ಟಿರ್ತಾರೆ, ಇಂಥ ವ್ಯಕ್ತಿಗೆ ಇಂಥವನ್ನೇ ನೀನು ಕಾಲ್ ಮಾಡಬೇಕು, ಇಂಥವ್ರಿಗೆ ಮೆಸೇಜ್ ಮಾಡಬೇಕಂತ. ಸಿಗಲಿಲ್ಲ ಅಂದರೆ ಇನ್ನೊಬ್ಬನಿಗೆ ಹುಡುಕ್ತಾರೆ ಅಷ್ಟೇ ಹೊರತು ಬೇರೆ ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ. ಇವ್ರು ಏನು ಮಾಡ್ತಾರೆ, ಆ ಥರ ಆದಮೇಲೆ ಬ್ಲಾಕ್ ಮಾಡಿಬಿಡ್ತಾರೆ ಕಂಪ್ಲೀಟಾಗಿ. ಬ್ಲಾಕ್ ಆಗಿದ ತಕ್ಷಣ ನಿಮ್ಮ ನಂಬರ್ ಎಲ್ಲ, ಸೊ ನಿಮ್ಮ ದುಡ್ಡು ಹೋಯ್ತು, ಎಲ್ಲ ಹೋಯ್ತು, ನೀವು ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ. ಏನು 5000 10000 ರೂಪಾಯಿ ಕಳ್ಕೊಂಡು ನೀವು ಹೋಗಿ ಸೈಬರ್ ಕ್ರೈಮ್ಗೋ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ? ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡ್ತಾರೆ ಪೊಲೀಸರು? ಪಾಪ ಅವ್ರಿಗೆ ಎಷ್ಟೋ ಕೆಲಸಗಳಿರುತ್ತೆ, ಅದ್ರ ಮಧ್ಯೆ ನಿಮಗೆ 3000 5000 10000 ನೀವು ಕಳ್ಕೊಂಡಿರ್ತೀರ. ಅದಕ್ಕೋಸ್ಕರ ಅವ್ರು ಹೋಗಿ ಸೈಬರ್ ಡಿಪಾರ್ಟ್ಮೆಂಟ್ ಅವರು ಅಷ್ಟೊಂದು ಕಂಪ್ಲೇಂಟ್ ಎಲ್ಲ ತೊಗೊಂಡು ಅಷ್ಟೊಂದು ಟೆನ್ಷನ್ ತೊಗೊಂಡು ಸೀರಿಯಸ್ ಆಗಿ ತೊಗೊಂಡು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೂ ಕೆಲಸ ಅನ್ನೋದು ಇರುತ್ತೆ, ಬೆಂಗಳೂರು ಮಾತ್ರ ಅಲ್ಲ ಎಲ್ಲಾದರೂ ಅಷ್ಟೇ, ಪೊಲೀಸ್ವರೆಗೂ ಅವ್ರದ್ದೇ ಆದಂಥ ದೊಡ್ಡ ದೊಡ್ಡ ಕರ್ತವ್ಯಗಳಿರುತ್ತೆ. ನಿಮ್ಮ ಒಂದು ಈ ಸಣ್ಣ ಕೆಲಸಕ್ಕೋಸ್ಕರ ಅವರು ಅವರ ಟೈಮನ್ನು ವೇಸ್ಟ್ ಮಾಡಬೇಡಿ. ಅದಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು, ಯಾರಿಗೂ ತೊಂದರೆನೂ ಆಗಬಾರ್ದು. ಆ ಕಾರಣಕ್ಕೆ ಏನು ಮಾಡಿ, ನೀವು ಇಂಥದಕ್ಕೆ ರೆಸ್ಪಾನ್ಸೇ ಮಾಡಬೇಡಿ. ಫಸ್ಟ್ ಆಫ್ ಆಲ್ ರೆಸ್ಪಾನ್ಸ್ ಮಾಡಿದ್ರೂ ಅಕಸ್ಮಾತ್ ಯಾವುದಾದ್ರೂ ಡಮ್ಮಿ ಅಕೌಂಟ್ ಇದ್ದರೆ, ಇದು ಇದ್ದರೆ ಅಕಸ್ಮಾತ್ ಸ್ಟೂಡೆಂಟು ಅಥವಾ ಯಾರಿಗಾದರೂ ಎಮರ್ಜೆನ್ಸಿಗೆ 100 200 ರೂಪಾಯಿ ಬೇಕು ಅಂದರೆ, ಡಮ್ಮಿ ಅಕೌಂಟ್ ಇದ್ದರೆ, ಏನೋ ಅಕೌಂಟ್ ನೀವು ಯೂಸ್ ಮಾಡೋಲ್ಲ, ಜಾಸ್ತಿ 0 ಇರುತ್ತೆ ಅಥವಾ ಅಂಥದ್ದಿದ್ರೆ ಮಾತ್ರ ಕೊಟ್ಟು ಅಮೌಂಟ್ ಬಂದಿದ ತಕ್ಷಣ ನೀವು ಅವ್ರ ಗ್ರೂಪಿಂದ ಎಕ್ಸಿಟ್ ಆಗಿ ಅವರನ್ನು ಕಂಪ್ಲೀಟಾಗಿ ಬ್ಲಾಕ್ ಮಾಡಿಬಿಡಿ. ಸೊ ಇದು ನಾನು ಜನಗಳಿಗೆ ಹೇಳ್ತಾ ಇರೋದು, ಬ್ಲಾಕ್ ಮಾಡಿಬಿಡಿ, ಅವಾಗ ನಿಮಗೆ 200 ರೂಪಾಯಿ ಬರುತ್ತೆ, ಸೈಲೆಂಟ್ ಆಗಿಬಿಡಿ. ತಿರ್ಗಾ ಬರೋ ವಾರ ಅದೇ ಥರ ಒಂದು ಮೆಸೇಜ್ ಬರುತ್ತೆ, ಅದೇ ಥರ ಹಂಗೆ ಮಾಡಿಬಿಟ್ಟು ಸೈಲೆಂಟ್ ಆಗಿಬಿಡಿ. ಕಂಟಿನ್ಯೂ ಮಾಡಿದ್ರೆ ನಿಮ್ಮ ದುಡ್ಡು ಹೋಗುತ್ತೆ, ಎಲ್ಲ ಹೋಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ ರೀತಿ ಬೇರೆದರಲ್ಲಿ ನಾವು ಕಳ್ಕೊಂಡಿರ್ತೀವಿ, ಇದರಲ್ಲೆಲ್ಲ ಕಳ್ಕೊಂಡಿಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತಾರೆ, ದುಡ್ಡು ದುಡಿಯೋದು ಎಷ್ಟು ಕಷ್ಟ ಅಂತ ಚೆನ್ನಾಗಿ ಗೊತ್ತಿದೆ. 1 ರೂಪಾಯಿ ಅದರಲ್ಲೂ ದೊಡ್ಡ ದೊಡ್ಡ ನಗರದಲ್ಲಿ ಕೆಲಸ ಮಾಡ್ಕೊಂಡು
ಸೊ ಇದೆಲ್ಲ ಫ್ರಾಡ್ ಮೆಸೇಜಸ್ ಆಲ್ಮೋಸ್ಟ್ ವಾಟ್ಸಪ್ ಟೆಲಿಗ್ರಾಮ್ ಅಲ್ಲಿ ತುಂಬಾ ಏನ್ ಬರುತ್ತೆ ಈ ಮೆಸೇಜಸ್ ಎಲ್ಲ. ಹುಷಾರಾಗಿರಿ. ಮತ್ತೆ ಅಷ್ಟೇ ಅಲ್ಲ, ಈ ಫೇಸ್ಬುಕ್ ಇರ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ ಕೆಲವೊಂದ್ರಲ್ಲೆಲ್ಲ ಮೆಸೇಜ್ ಮಾಡ್ತಾರೆ ಅರ್ನಿಂಗ್ ವೆಬ್ಸೈಟ್ಸ್ ಇದೆ ಸೊ ಹಿಂಗಿದೆ ಇಷ್ಟು ಇನ್ಬಾಕ್ಸ್ ಮಾಡಿ ಆಗ ಅಂತೇಳಿ. ಸೊ ಎಲ್ಲ ಹುಷಾರಾಗಿರಿ ಆದಷ್ಟು. ಇದು ಇವತ್ತು ಮಾತ್ರ ಅಲ್ಲ, ಕಂಟಿನ್ಯೂ ಟೆಕ್ನಾಲಜಿ ಅಲ್ಲಿ ತನಕ ಮುಂದುವರಿಯುತ್ತೋ ಸೊ ಅಲ್ಲಿ ತನಕ ಇದೇ ತರ ಸ್ಕ್ಯಾಮ್ ಮಾಡೋರು ಇದೇ ಇರ್ತಾರೆ. ಸೊ ಸೈಬರ್ ಕ್ರೈಮ್ಗೆ ಹೆಚ್ಚಿನ ಕೆಲಸ ಆಗ್ಬಿಡುತ್ತೆ. ಯಾಕಂದ್ರೆ ಒಂದು ಊರಲ್ಲಿ ಬೆಂಗಳೂರು ಅಂತ ಒಂದು ನಗರ ತಗೊಂಡ್ರೆ ಇಲ್ಲೇ ದಿನಕ್ಕೆ ಈ ತರ ಸಾವಿರಾರು ಕೇಸ್ ಬರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಪೊಲೀಸರು ಬೇರೆ ಕೆಲಸನ ಮಾಡೋದೇಗೆ ಅಲ್ವಾ. ಸೊ ಆದ್ರಿಂದ ಪೊಲೀಸರು ಆದಷ್ಟು ಕಂಟ್ರೋಲ್ ಮಾಡ್ತಾರೆ ನಿಜವಾಗ್ಲು. ಸೊ ಹ್ಯಾಟ್ಸ್ ಆಫ್ ಅವ್ರಿಗೂ. ಆದಷ್ಟು ಸುಮ್ ಸುಮ್ಮನೆ ಕೆಲಸ ಕೊಡಬೇಡಿ, ಅಮೌಂಟ್ ಹಾಕಿ ಟಾಸ್ಕ್ ಮಾಡ್ಬೋದಲ್ಲ, ದಿನ ಅರ್ನಿಂಗ್ಸ್ ಮಾಡ್ಬೋದು ಅಂತೇಳಿ ನನಗೊಬ್ಬ ಫೋನ್ ಮಾಡಿದ ಹಿಂದಿನಲ್ಲಿ ಮಾತಾಡ್ದ ಅವನು. ನಾನು ಮಾತಾಡ್ದೆ ಅವನತ್ರ. ಸೊ ಅದ್ರ ವಿಡಿಯೋ ಅದ್ರ ಸಾರಿ ಅದ್ರ ಆಡಿಯೋ ಏನಿದೆ ಆಡಿಯೋ ಕ್ಲಿಪ್ ನ ನೀವು ಕೇಳಿಸ್ಕೊಳ್ಳಿ ಹೇಗಿದೆ ಅಂತೇಳಿ. ठीक है, इसी नंबर पे व्हाट्सएप है, भेज दीजिए, क्योंकि यहाँ पर मैं मारतल्ली में रहता हूँ, मारतल्ली ब्रिज मालूम है ना. ಯಾರಿಗೂ ಗೊತ್ತಿಲ್ಲ ಯಾಕೆಂದ್ರೆ ಅವನೆಲ್ಲ ಕೂತಿರ್ತಾನೆ ಬಿಹಾರ್ ಅಲ್ಲೋ ಅಥವಾ ಸಮಸ್ತಿಪುರ ಅಥವಾ ಎಲ್ಲೋ ಕೂತಿರ್ತಾನೆ, ಯಾವ್ದೋ ಒಂದ್ ಕಡೆ ಮೂಲೆನಲ್ಲಿ ಕೂತಿರ್ತಾನೆ, ನೇಪಾಳ ಅಲ್ಲೋ ಬಿಹಾರ್ ಅಲ್ಲೋ ಅಲ್ಲಿ ಇಲ್ಲಿ ಎಲ್ಲೋ ಕುತ್ಕೊಂಡು ಕಲ್ಕತ್ತಾದಲ್ಲೋ ಅಲ್ಲಿ ಕುತ್ಕೊಂಡು ಫೋನ್ ಮಾಡ್ತಾನೆ. ನನಗೇನಂದ ಅವನು, ನಾನು ಮಾರತಳ್ಳಿಯಿಂದ ಫೋನ್ ಮಾಡ್ತಾ ಇದ್ದೀನಿ ಅಂತ. ಮಾರತ ಅಂದ್ರೆ ಬೆಳ್ಳಂದೂರು, ಅಂದ್ರೆ ಬೆಳ್ಳಂದೂರು ಹೇಳಕ್ ಬರ್ತಾರ ಕರೆಕ್ಟ್, ಬೆಳ್ಳಂದೂರಿಂದ ಫೋನ್ ಮಾಡ್ತಾ ಇದ್ದೀನಿ ಅಂತ. ನಾನು ಹೇಳಿದೆ ಸರಿ ಬೆಳ್ಳಂದೂರ ಮಾರತಳ್ಳಿನಲ್ಲೇ, ಮಾರತಳ್ಳಿನಲ್ಲೇ ಇರೋದ್ರಿಂದ ಹತ್ರ ಆಗತ್ತೆ. ಒಂದ್ಸಲ ಟಾಸ್ಕ್ ಬಗ್ಗೆ ನನಗೆ ಸ್ವಲ್ಪ ಡೌಟ್ ಇದೆ, ಕ್ಲಾರಿಫಿಕೇಶನ್ ಸಿಗ್ತಾ ಇಲ್ಲ. ಯಾಕೆಂದ್ರೆ ನೀವು ಏನ್ ಮಾಡಿ ನಿಮ್ಮ ಲೈವ್ ಲೊಕೇಶನ್ ಏನಿದೆ ಕಳಿಸ್ಕೊಡಿ ನನಗೆ. ಅದಾದ ನಂತರ ನಾನು ನಿಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡ್ತೀನಿ, ನೀವು ಯಾವಾಗ ಫ್ರೀ ಆಗಿರ್ತೀರಾ ಆ ಟೈಮಲ್ಲಿ. ಅದಾದ ನಂತರ ನನಗೆ ವಿಶ್ವಾಸ ಬಂದ್ರೆ ಕಂಪ್ಲೀಟ್ ಆದ್ರೆ ಆಮೇಲೆ ನಾನು ಅಮೌಂಟ್ ಏನಿದೆ ಹಾಕೋಕೆ ರೆಡಿ. ನಾನು ಮಾತ್ರ ಅಲ್ಲ, ಯಾಕಂದ್ರೆ ಇನ್ನೂ ಬೇರೆಯವ್ರಿಗೂ ಹೇಳ್ತೀನಿ ಅಮೌಂಟ್ ಹಾಕ್ಬೋದು, ಅವಾಗ ಅರ್ನಿಂಗ್ ಮಾಡೋಕೆ ಚೆನ್ನಾಗಿರುತ್ತೆ, ನಾನು ಹುಡುಕ್ತಾ ಇದ್ದೀನಿ ಅದೇ ತರ ಜಾಬ್ ಅಂತ ಹೇಳಿದೆ. ಅದಕ್ಕೆ ಅವನು ಏನು ಹೇಳ್ತಾನೆ ನೋಡಿ. ಮತ್ತೆ ಇನ್ನೊಂದು ನಾನು ಏನು ಹೇಳಿದೆ, ಅವ್ನು ಕೇಳ್ದ ಏನಕ್ಕೆ ನೀವು ದುಡ್ಡು ಹಾಕ್ತಿಲ್ಲ ಏನು ಅಂದಾಗ, ನಾನು ಹೇಳಿದೆ ಇಲ್ಲ ನನ್ನ ಅಕೌಂಟ್ ಬ್ಲಾಕ್ ಆಗಿದೆ, ಯು ಪಿ ಐ ಯಾವುದು ವರ್ಕ್ ಆಗ್ತಲ್ಲ, ಪೇಪಾಲ್ ಯಾವುದು ಯೂಸ್ ಮಾಡ್ತಲ್ಲ ನಾನು, ಇಂಟರ್ನೆಟ್ ಬ್ಯಾಂಕಿಂಗ್ ಕೂಡ ವರ್ಕ್ ಆಗ್ತಲ್ಲ ಅಂತ ನಾನು ಹೇಳಿದೆ ಅವನಿಗೆ. ಅದಕ್ಕೆ ಅವನು ಏನು ಮಾಡ್ತಾ ಇದ್ದಾನೆ, ಅವನೇನಂತ ಹೇಳ್ದ ಅಂದ್ರೆ ನೋಡಿ ನೀವೇ ಕೇಳಿಸ್ಕೊಡಿ ಅವನೇ ನನ್ನ ಹಿಂದಿನಲ್ಲಿ. ठीक है, लेकिन मैं वो सब यूज नहीं कर रहा हूँ, मेरे पास सिर्फ गूगल पे था, जी पे, उसमें तो मैंने चेक किया बैलेंस. पेपाल वो तो फ्रेंड्स ಹತ್ರ ಅವರಿವರ ಹತ್ರ ಇಸ್ಕೊಳ್ಳಿ, ನೀವು ಪೇಪಾಲ್ ಯೂಸ್ ಮಾಡಬಹುದು. ನಾನು ಹೇಳಿದೆ ಪೇಪಾಲ್ ಯೂಸ್ ಮಾಡ್ತಲ್ಲ ಯಾವುದು ಅಂತ ಹೇಳಿ. ಏನಕ್ಕೆ? ಯಾಕಂದ್ರೆ ಗೊತ್ತಿದೆ ಅವ್ರು ಮಾಡ್ತಾ ಇರೋದೇ ಸ್ಕ್ಯಾಮ್. ಇದೇ ರೀತಿ ತಿಂಗಳಲ್ಲಿ 4 ಸರಿ ಬರುತ್ತೆ, ಒಬ್ಬ ವ್ಯಕ್ತಿ ಮಿನಿಮಮ್ 4 ಸರಿ ಬರುತ್ತೆ. 4 ಸರಿ ಅವನು ಸ್ಕ್ಯಾಮ್ ಆದ್ರೆ ಅವ್ನು ದುಡ್ಡು ಹೋಯ್ತಾ? ಒಂದ್ಸರಿ ಆದ್ಮೇಲೆ ಕಳ್ಕೊತಾನೆ. ಅದಕ್ಕೆ ಹೇಳೋದು ಹುಷಾರಾಗಿರಿ, ಈ ರೀತಿ ಫೋನ್ ಯಾವುದೇ ಬಂದ್ರು ಸುಮ್ಮನೆ ಜಾಸ್ತಿ ಅದಕ್ಕೆಲ್ಲ ಟೈಮು ವೇಸ್ಟ್ ಮಾಡೋಕೆ ಹೋಗ್ಬಿಡಿ, ಆರಾಮಾಗಿರಿ ಆ ಕಾರಣಕ್ಕೋಸ್ಕರ. ಯಾಕೆಂದ್ರೆ ನೀವು ರೆಸ್ಪಾನ್ಸ್ ಮಾಡಿದಷ್ಟು ಏನು ಮಾಡ್ತಾರೆ, ಓ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ ಅಂತೇಳಿ ಕಂಟಿನ್ಯೂ ಮಾಡೋಕೆ ಶುರು ಮಾಡ್ತಾರೆ. ಸೊ ಕೆಲವ್ರಿಗೆ ಓಕೆ, ಟೆಕ್ನಾಲಜಿ ಗೊತ್ತಿರೋದು ಈ ಥರ ಎಲ್ಲ, ಈ ಗೊತ್ತಿರೋರು ಏನು ಮಾಡೋಕೆ ಹೋಗ ತಲೆ ಕೆಡಿಸ್ಕೊಳ್ಳಲ್ಲ, ಬಿಟ್ಬಿಡ್ತಾರೆ. ಪಾಪ ಕೆಲವರು ಅಮಾಯಕರು ಇರ್ತಾರೆ, ಏನೋ ಮಾಡ್ಬೇಕು ಕೆಲಸ ಹುಡುಕ್ಬೇಕು ಅಂತ ಇದ್ದಾರೆ, ಅವ್ರ ಹತ್ರ ಅಕೌಂಟಲ್ಲಿ ಏನೋ ಸ್ವಲ್ಪ ದುಡ್ಡಿರುತ್ತೆ, ಆವಾಗ ಏನು ಮಾಡ್ತಾರೆ ಆ ಒಂದು ಅವ್ರು ಯಾಕೆಂದ್ರೆ ಆ ಟಾಸ್ಕ್ ಇರುತ್ತಲ್ಲ, ಆ ಟಾಸ್ಕಲ್ಲಿ ಇನ್ವಾಲ್ವ್ ಆದಾಗ ಏನು ಮಾಡ್ತಾರೆ ಅಲ್ಲಿ ಹಾಕುವಂಥ ಮೆಸೇಜ್ಗಳಿರುತ್ತಲ್ಲ, ಅದನ್ನ ನೋಡಿದ್ರೆ ಎಂಥವ್ರಿಗಾದ್ರು ಓ ನಾವು 1,000 ಹಾಕ್ಬಿಡೋಣ, ನಾವು ಒಂದು 5,000 ಹಾಕ್ಬಿಡೋಣ, ಇಲ್ಲಿ ಫಸ್ಟ್ 1,000 ಹಾಕಿ ನೋಡೋಣ ಏನಾಗುತ್ತೆ ಅಂತೇಳಿ ಹಾಕೋರು ಇದ್ದಾರೆ. ಬಿಟ್ಟು ಹಾಕಿ ಮತ್ತೆ ಕಳ್ಕೊಂಡು ಒದ್ದಾಡಿ ಈ ಥರ ಎಲ್ಲ, ಯಾಕೆಂದ್ರೆ 1-1 ರೂಪಾಯಿಗೂ ಎಷ್ಟು ಕಷ್ಟಪಡ್ತೀವಲ್ವಾ ಹೊರಗಡೆ, ಅಷ್ಟು ಸುಲಭ ಅಲ್ಲ. ಅದಕ್ಕೆ ಹೇಳ್ತಾರಂಥದ್ದು. ಸೊ ಹುಷಾರಾಗಿರಿ, ಯಾರು ಇಂಥವ್ರ ಹತ್ರ ಸಿಗಾಕೋಬೇಡಿ. ಸೊ ಪೂರ್ತಿ ಡೀಟೇಲ್ಸ್ ಏನಿದೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಅವ್ರು ಕೆಲವ್ರು ನಂಬರ್ ಅವ್ರು ಏನು ಮೆಸೇಜ್ ಮಾಡ್ತಾರಂತ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಂಥವ್ರಿಗೆ ಮೆಸೇಜು ರಿಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲರಿಗೂ ಒಳ್ಳೇದಾಗಲಿ ಇದೇ ರೀತಿ. ಯಾಕೆಂದ್ರೆ ಸೈಬರ್ ಸೆಂಟ್ರ್ ಈ ಕೆಲವರು ಅನ್ಕೋಬೋದು ಇದರಲ್ಲ ಪೊಲೀಸರು ಹಿಡಿದ್ಬಿಡ್ತಾರೆ ಹಿಡ್ಕೊಡ್ತಾರೆ, ಅವರಿಗೆ ಯಾವತ್ತೂ ಹೊರೆ ಆಗಬಾರ್ದು ಆದಷ್ಟು. ಯಾಕೆಂದ್ರೆ ನಾವು ಕರೆಕ್ಟಾಗಿ ಇದ್ರೇ ಅವರಿಗೆ ಜಾಸ್ತಿ ತೊಂದರೆಗಳಾಗೋದಿಲ್ಲ, ಇಲ್ಲ ಅಂದ್ರೆ ನಾವು ಸುಮ್ಮನೆ ನೋಡಿ ಈಗ ಅವ್ನು ಮೆಸೇಜ್ ಮಾಡಿ ನಾವು ನಿಮಗೆ ಮೆಸೇಜ್ ಬಂದು ನಾವು ದುಡ್ಡು ಹಾಕಿದ್ದಕ್ಕೆ ಅದಕ್ಕೆ ಹೋಗಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಬರೆದ್ಕೊಟ್ಟು ಆ ದುಡ್ಡು ಒಂದು ದುಡ್ಡು ಹೋಯ್ತು ಅಂತ ಕೆಲವ್ರು ಕುಂತ್ಕೊಬಿಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿ. ಇನ್ನು ಕೆಲವರು ಜಾಸ್ತಿ ಕಳ್ಕೊಂಡಿರ್ತಾರೆ, 20-50 ಸಾವಿರ ಲಕ್ಷಾಂತರ ರೂಪಾಯಿ ಎಲ್ಲ, ಅವ್ರೇನು ಮಾಡ್ತಾರೆ ಹೋಗಿ ಬರೆದ್ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಿ ತಿರ್ಗಾ ಮತ್ತೆ ಪೊಲೀಸವರೆಲ್ಲ ಹುಡುಕಿ ಇದೆಲ್ಲ ದೊಡ್ಡ ತಲೆನೋವಲ್ವಾ, ಅದಕ್ಕೋಸ್ಕರ ಹೇಳೋದು. ಸೊ ಆ ಕಡೆ ಅವರು ನೆಮ್ಮದಿಯಾಗಿ ಇರಲ್ಲ, ಪೊಲೀಸರಿಗೂ ಸ್ವಲ್ಪ ನೆಮ್ಮದಿ ಕೊಡಿ, ಅವರು ಕೆಲಸ ಮಾಡ್ತಾ ಇರ್ತಾರೆ. ಓಕೆನಾ? ನಿಮ್ಮ ಹುಷಾರಲ್ಲಿ ನೀವಿದ್ರೆ ಬೇರೆಯವ್ರಿಗೂ ತೊಂದರೆ ಇರೋದಿಲ್ಲ, ನಿಮಗೂ ತೊಂದರೆ ಇರೋದಿಲ್ಲ. ಸೊ ಇದೇನೆ, ಯಾಕೆಂದ್ರೆ ಈ ರೀತಿ ಅನುಭವಿಸ್ದಾಗ ಗೊತ್ತಿರುತ್ತೆ ಕೆಲವರಿಗೆ. ಆ ಕಾರಣಕ್ಕೋಸ್ಕರ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.